ಆತ್ಮೀಯ ಕೇಳುಗರೆಲ್ಲರಿಗೂ ನಮಸ್ಕಾರ. ನಾನು ಅನಿತಾ ಸಿಕ್ವೇರ. ನಾನೀಗ ವಾಚಿಸಲಿರುವ ಕವನದ ಶೀರ್ಷಿಕೆ ಅಪ್ಪನ ಕನಸು. ಅಪ್ಪನಿಗೊಂದು ಆಸೆ ಇತ್ತು, ಸ್ಕೂಟರ್ ಬೇಕೆಂದು. ಹೆಂಡತಿ ಮಕ್ಕಳ ಕೂರಿಸಿ ಊರೂರು ಸುತ್ತಬೇಕೆಂದು. ಅಪ್ಪನಿಗೊಂದು ಆಸೆ ಇತ್ತು, ಸ್ಕೂಟರ್ ಬೇಕೆಂದು. ಹೆಂಡತಿ ಮಕ್ಕಳ ಕೂರಿಸಿ ಊರೂರು ಸುತ್ತಬೇಕೆಂದು. ಗೆಳೆಯರೊಂದಿಗೆ ಮೋಜು ಮಸ್ತಿ ಮಾಡಬೇಕೆಂದು. ಗೆಳೆಯರೊಂದಿಗೆ ಮೋಜು ಮಸ್ತಿ ಮಾಡಬೇಕೆಂದು. ಕೈಯಲ್ಲಿ ದುಡ್ಡು ಸೇರಿದಾಗ ಅಪ್ಪನ ಆಸೆ ಗರಿಗೆದರುವುದು. ಕೈಯಲ್ಲಿ ದುಡ್ಡು ಸೇರಿದಾಗ ಅಪ್ಪನ ಆಸೆ ಗರಿಗೆದರುವುದು. ಶಾಲೆಯ ಫೀಸು, ಮನೆಯ ಖರ್ಚು, ಆ ದುಡ್ಡನ್ನು ಕಸಿಯುವುದು. ಅಪ್ಪನ ಕನಸನ್ನು ಮುಂದೂಡುವುದು. ಶಾಲೆಯ ಫೀಸು, ಮನೆಯ ಖರ್ಚು, ಆ ದುಡ್ಡನ್ನು ಕಸಿಯುವುದು. ಅಪ್ಪನ ಕನಸನ್ನು ಮುಂದೂಡುವುದು. ಪಕ್ಕದ ಮನೆಯ ಗೆಳೆಯ ಸ್ಕೂಟರ್ ಕೊಂಡಾಗ ಆತನ ಹೆಂಡತಿ ಸೊಂಟ ಬಳಸಿ ಕೂತಾಗ ಅಪ್ಪನ ಆಸೆ ಮತ್ತೆ ಗರಿಗೆದರಿತ್ತು. ಪಕ್ಕದ ಮನೆಯ ಗೆಳೆಯ ಸ್ಕೂಟರ್ ಕೊಂಡಾಗ ಆತನ ಹೆಂಡತಿ ಸೊಂಟ ಬಳಸಿ ಕೂತಾಗ ಅಪ್ಪನ ಆಸೆ ಮತ್ತೆ ಗರಿಗೆದರಿತ್ತು. ಬರಿಯ ಕೈ ಅಪ್ಪನ ಅಣಕಿಸಿತ್ತು. ಬರಿಯ ಕೈ ಅಪ್ಪನ ಅಣಕಿಸಿತ್ತು. ಸ್ಕೂಟರ್ ಕೊಳ್ಳುವ ಬಯಕೆಗೆ ಹಗಲು ರಾತ್ರಿ ದುಡಿಮೆ. ಸ್ಕೂಟರ್ ಕೊಳ್ಳುವ ಬಯಕೆಗೆ ಹಗಲು ರಾತ್ರಿ ದುಡಿಮೆ. ಪುಡಿ ಕಾಸಿನ ಗಂಟು ಮಕ್ಕಳ ಒಂದೇ ಜ್ವರಕ್ಕೆ ಕರಗಿತ್ತು. ಪುಡಿ ಕಾಸಿನ ಗಂಟು ಮಕ್ಕಳ ಒಂದೇ ಜ್ವರಕ್ಕೆ ಕರಗಿತ್ತು. ಅಪ್ಪನ ಕನಸ ಮುಂದೂಡಿತ್ತು. ಅಪ್ಪನ ಕನಸ ಮುಂದೂಡಿತ್ತು. ಹರೆಯಕ್ಕೆ ಬಂದ ಮಕ್ಕಳ ಸಾಕಲು ಜೀವನ ಬಂಡಿಯ ಎಳೆಯುತ್ತಾ ಪಾದಗಳು ಸವಿದಿತ್ತು. ಹರೆಯಕ್ಕೆ ಬಂದ ಮಕ್ಕಳ ಸಾಕಲು ಜೀವನ ಬಂಡಿಯ ಎಳೆಯುತ್ತಾ ಪಾದಗಳು ಸವಿದಿತ್ತು. ಸ್ಕೂಟರ್ ಕನಸು ಮುಸುಕೆಳೆದು ಮಲಗಿತ್ತು. ಸ್ಕೂಟರ್ ಕನಸು ಮುಸುಕೆಳೆದು ಮಲಗಿತ್ತು. ಕೊನೆಗೂ ಮಕ್ಕಳು ಗುರಿ ಸೇರಲು ಸ್ಕೂಟರ್ ಮುಸುಕಿನಿಂದ ಮತ್ತೆ ಹೊರ ಬಂದಿತ್ತು. ಕೊನೆಗೂ ಮಕ್ಕಳು ಗುರಿ ಸೇರಲು ಸ್ಕೂಟರ್ ಮುಸುಕಿನಿಂದ ಮತ್ತೆ ಹೊರ ಬಂದಿತ್ತು. ಕೈಯಲ್ಲಿ ಕಾಸು, ಸ್ಕೂಟರ್ ಕನಸು, ಅಂಗಡಿಯತ್ತ ಮನಸ್ಸು ಹೊರಟಿತ್ತು. ಕೈಯಲ್ಲಿ ಕಾಸು, ಸ್ಕೂಟರ್ ಕನಸು, ಅಂಗಡಿಯತ್ತ ಮನಸ್ಸು ಹೊರಟಿತ್ತು. ಅಯ್ಯೋ ಅಪ್ಪ ನಿನಗಾಯ್ತು ವಯಸ್ಸು. ಅಯ್ಯೋ ಅಪ್ಪ ನಿನಗಾಯ್ತು ವಯಸ್ಸು. ಮೆಲ್ಲನೆ ನಡೆ, ಹೋಗದಿರು ಹೊರಗಡೆ. ಮೆಲ್ಲನೆ ನಡೆ, ಹೋಗದಿರು ಹೊರಗಡೆ. ಮಕ್ಕಳ ಕೂಗು ಮೂಲೆಗೆ ಕೂರಿಸಿತ್ತು. ಮಕ್ಕಳ ಕೂಗು ಮೂಲೆಗೆ ಕೂರಿಸಿತ್ತು. ಅಪ್ಪನ ಕನಸ ಒಳಗಡೆ ಬಂಧಿಸಿತ್ತು. ಮಗ ಸೊಸೆ ಸ್ಕೂಟರ್ ಹತ್ತಿ ಟಾಟಾ ಅನ್ನಲು ಅಪ್ಪನ ಕೈ ತನ್ನ ಎದೆಯ ಸವರುತ್ತಿತ್ತು. ಮಗ ಸೊಸೆ ಸ್ಕೂಟರ್ ಹತ್ತಿ ಟಾಟಾ ಅನ್ನಲು ಅಪ್ಪನ ಕೈ ತನ್ನ ಎದೆಯ ಸವರುತ್ತಿತ್ತು. ಈ ಕವಿತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.